ಉಬ್ಬಸ, ಹೊಟ್ಟೆಹುಳ, ಜ್ವರದ ಔಷಧಿ ಇದು. ಇದರ ಹೆಸರು ಉಬ್ಬಸ ಬಳ್ಳಿ. ಟೈಲೋಫೋರಾ ಪಾಸಿಫ್ಲೋರಾ ಇದರ ಸಸ್ಯಶಾಸ್ತ್ರೀಯ ಹೆಸರು. ಬೆಟ್ಟ, ಗುಡ್ಡ, ಕಣಿವೆ ಅಂಚಿನಲ್ಲಿ, ಕಾಡುಗಳಲ್ಲಿ ಮರಗಿಡಗಳ ಮೇಲೆ ಹಬ್ಬಿ ಬೆಳೆಯುವ ಗಿಡ ಇದು. ಸಣ್ಣ ತಿಳಿ ಬಣ್ಣದ ಗುಲಾಬಿ ಹೂ ಅತ್ಯಾಕರ್ಷಕ. ಕಹಿ ರುಚಿಯ ಎಲೆ ಔಷಧಕ್ಕೆ ಉಪಯೋಗಿ. ಎಲೆಯ ರಸ ತೆಗೆದು ಜೇನುತುಪ್ಪ ಸೇರಿಸಿ ನೆಕ್ಕಿದರೆ ಕಠಿಣ ಕೆಮ್ಮು ಕೂಡ ಶಮನವಾಗುವುದು. ನೆರಳಲ್ಲಿ ಒಣಗಿಸಿದ ಎಲೆಯ ಅಥವಾ ಬಳ್ಳಿಯ ಕಷಾಯ, ಜ್ವರ, ಹೊಟ್ಟೆಹುಳ, ಅಜೀರ್ಣದ ಹೊಟ್ಟೆನೋವು ಇದಕ್ಕೆಲ್ಲ ಉತ್ತಮ ಪರಿಹಾರ. ಎಲೆಯನ್ನು ಓಮದ ಕಾಳಿನ ಜೊತೆ ಸೇರಿಸಿ ಅರೆದು ಅದನ್ನು ಖಾಲಿ ಹೊಟ್ಟೆಗೆ ತೆಗೆದುಕೊಳ್ಳುವುದರಿಂದ ಮುಟ್ಟಿನ ಹೊಟ್ಟೆನೋವು ಕೂಡ ಕಡಿಮೆಯಾಗುವುದು. ಇದರ ಮಾತ್ರೆ ಮಾಡಿ ಇಟ್ಟುಕೊಂಡು ಕೂಡ ಅಗತ್ಯದ ಸಂದರ್ಭದಲ್ಲಿ ಬಳಸಬಹುದಾಗಿದೆ.